ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಬನ್ನಿ ಮರ ಅಂತ ಕರೀತಾರೆ. ಇವತ್ತು ಕೋಡಿಯಲ್ಲಿ HAL ಇಂದ್ರಾನಗರಲ್ಲಿರೋ ಗೌರ್ಮೆಂಟ್ ಸ್ಕೂಲಲ್ಲಿ ಪ್ರತಿಯೊಂದು ದೇವರುಗಳನ್ನು ತೊಗೊಂಡು ಬಂದು ಪಟ್ಟಕ್ಕೆ ಕುಂಡ್ರಿಸಿ ಇವಾಗ ಇಲ್ಲಿ ಬನ್ನಿ ಮರನ ಬಿಲ್ಲು ಬಾಣದಿಂದ ಕಟ್ ಮಾಡಿ ಆ ಬನ್ನಿ ಮರದ್ದು ಎಲೆಗಳು ಎಲ್ಲ ತೊಗೊಂಡು ಮನೆಗೆ ಎತ್ಕೊಂಡು ಹೋಗ್ತಾರೆ. ಸೊ ಅದಿಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತಾರೆ. ನಿಮ್ಮ ಏರಿಯಾಗಳಲ್ಲೂ ಈ ರೀತಿ ಒಂದು ಆಚಾರ ವಿಚಾರಗಳು ಮಾಡಿದರೆ ನೀವು ಹೋಗಿ ಪಾರ್ಟಿಸಿಪೇಟ್ ಮಾಡಿ ಅದನ್ನು ನೀವು ತೊಗೊಂಡೋಗಿ ಮನೇಲಿಟ್ಟು ಪೂಜೆ ಮಾಡಿ. ಸೊ ಪ್ರತಿಯೊಬ್ಬರಿಗೂ ಹ್ಯಾಪಿ ವಿಜಯದಶಮಿ, ಹ್ಯಾಪಿ ದಸರಾ. ಸೊ ಆ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಬನ್ನಿ ಬಾಳು ಬಂಗಾರವಾಗಲಿ, ಮನಸ್ಸು ಮಲ್ಲಿಗೆಯಂತೆ ಅರಳಿ, ಸ್ನೇಹ ಸಂಬಂಧ ಚಿರುಕಾಲ ಇರಲಿ, ಪ್ರೀತಿ ವಿಶ್ವಾಸದ ಸಂಬಂಧ ಅಮರವಾಗಲಿ, ಬನ್ನಿ ಕೊಟ್ಟು ಬನ್ನಿ ತೆಗೆದುಕೊಳ್ಳುವ ಮನಸ್ಸುಗಳು ಬಂಗಾರವಾಗಲಿ. ತಾಯಿ ದುರ್ಗಾ ಮಾತೆ ನಿಮಗೂ ನಿಮ್ಮ ಕುಟುಂಬವರಿಗೂ ಆಯುಸ್ಸು ಆರೋಗ್ಯ ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ. ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ವಿಡಿಯೋನ ಫುಲ್ಲಾಗಿ ನೋಡಿ. ಮರಿದಿರ ನಾಗವೇಣಿ ರಾಜಪ್ಪ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬನ್ನಿ ಬಾಳು ಬಂಗಾರವಾಗಲಿ, ಮನಸ್ಸು ಮಲ್ಲಿಗೆಯಂತೆ ಅರಳಿ, ಸ್ನೇಹ ಸಂಬಂಧ ಚಿರಕಾಲ ಇರಲಿ, ಪ್ರೀತಿ ವಿಶ್ವಾಸದ ಸಂಬಂಧ ಅಮರವಾಗಲಿ. ಬನ್ನಿ ಕೊಟ್ಟು ಬನ್ನಿ ತೆಗೆದುಕೊಳ್ಳುವ ಮನಸ್ಸುಗಳು ಬಂಗಾರವಾಗಲಿ. ತಾಯಿ ದುರ್ಗಾ ಮಾತೆ ನಿಮಗೂ ನಿಮ್ಮ ಕುಟುಂಬವರಿಗೂ ಆಯಸ್ಸು ಆರೋಗ್ಯ ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ. ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು.